ಶ್ರೀ ಗುರುಭ್ಯೋ ನಮಃ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಆತ್ಮೀಯ ಬಂಧುಗಳೇ, ಈಗ ನಾವು ಆದಿಶಂಕರ ಭಗವತ್ಪಾದಾಚಾರ್ಯರು ರಚಿಸಿರುವಂತಹ ಅತ್ಯದ್ಭುತವಾದ ಒಂದು ಸ್ತೋತ್ರ ಶ್ರೀ ಲಕ್ಷ್ಮೀ ನೃಸಿಂಹ ಪಂಚರತ್ನಂ ಅನ್ನತಕ್ಕಂತಹ ಸ್ತೋತ್ರವನ್ನು ಕಲ್ತ್ಕೊಳ್ಳೋಣ. ಆ ನರಸಿಂಹನ ಅತ್ಯದ್ಭುತವಾದ ಮಹಿಮೆಯನ್ನು ವೇದಾಂತಪರವಾದಂತಹ ಒಂದು ಅರ್ಥ ಬರುವ ರೀತಿಯಲ್ಲಿ, ಆ ನರಸಿಂಹನು ಪರತತ್ವ ಅನ್ನುವಂತಹ ಒಂದು ಭಾಸವು ನಮಗೆ ಮೂಡಬೇಕು. ಆ ರೀತಿಯಾದಂತಹ ಒಂದು ಸ್ತೋತ್ರ ಅತ್ಯದ್ಭುತವಾಗಿದೆ. ಬನ್ನಿ ಕಲ್ತ್ಕೊಳ್ಳೋಣ. ತ್ವತ್ಪ್ರಭು ಜೀವ ಪ್ರಿಯಮಿಚ್ಛಸಿ ಚೇತ್, ಪ್ರಭು ಜೀವ ಪ್ರಿಯಮಿಚ್ಛಸಿ ಚೇತ್, ನರಹರಿ ಪೂಜಾಂ ಕುರು ಸತತಂ, ನರಹರಿ ಪೂಜಾಂ ಕುರು ಸತತಂ. ತ್ವತ್ಪ್ರಭು ಜೀವ ಪ್ರಿಯಮಿಚ್ಛಸಿ ಚೇತ್, ಪ್ರಭು ಜೀವ ಪ್ರಿಯಮಿಚ್ಛಸಿ ಚೇತ್, ನರಹರಿ ಪೂಜಾಂ ಕುರು ಸತತಂ. ನರಹರಿ ಪೂಜಾಂ ಕುರು ಸತತಂ. ಇಡೀ ಸಾಲು ಹೇಳೋಣ. ತ್ವತ್ ಪ್ರಭು ಜೀವ ಪ್ರಿಯಮಿಚ್ಛಸಿ ಚೇತ್ ಅಂತ ಹೇಳ್ಕೊಟ್ನಲ್ಲ, ಅದನ್ನು ಮುಂದಿನ ಸಾಲಿನ ಜೊತೆ ಸೇರಿಸಿದಾಗ ಚೇನ್ನರಹರಿ ಅಂತ ಬರುತ್ತೆ. ತ್ವತ್ ಪ್ರಭು ಜೀವ ಪ್ರಿಯಮಿಚ್ಛಸಿ ಚೇನ್ನರಹರಿ ಪೂಜಾಂ ಕುರು ಸತತಂ. ಪ್ರಭು ಜೀವ ಪ್ರಿಯಮಿಚ್ಛಸಿ ಚೇತ್, ನರಹರಿ ಪೂಜಾಂ ಕುರು ಸತತಂ. ಜೋರಾಗಿ ಹೇಳಿ. ಪ್ರಭು ಜೀವ ಪ್ರಿಯಮಿಚ್ಛಸಿ ಚೇತ್, ನರಹರಿ ಪೂಜಾಂ ಕುರು ಸತತಂ. ಪ್ರತಿಬಿಂಬಾಲಂಕೃತಿ ಧೃತಿ ಕುಶಲೋ, ಪ್ರತಿಬಿಂಬಾಲಂಕೃತಿ ಧೃತಿ ಕುಶಲೋ, ಬಿಂಬಾಲಂಕೃತಿ ಮಾತನುತೆ, ಬಿಂಬಾಲಂಕೃತಿ ಮಾತನುತೆ, ಬಿಂಬಾಲಂಕೃತಿ ಮಾತನುತೆ. ಬಿಂಬಾಲಂಕೃತಿ ಮಾತನುತೆ. ತ್ವತ್ ಪ್ರಭು ಜೀವ ಪ್ರಿಯಮಿಚ್ಛಸಿ ಚೇನ್ನರಹರಿ ಪೂಜಾಂ ಕುರು ಸತತಂ. ಪ್ರಭು ಜೀವ ಪ್ರಿಯಮಿಚ್ಛಸಿ ಚೇತ್, ನರಹರಿ ಪೂಜಾಂ ಕುರು ಸತತಂ. ಬಿಂಬಾಲಂಕೃತಿ ಮಾತನುತೆ ಅಂತಿದೆಯಲ್ಲ, ಅದಕ್ಕೆ ಮುಂಚೆ ನೋಡಿ, ಬಿಂಬ ಶಬ್ದ 2 ಸರ್ತಿ ಬರುತ್ತೆ ಈ ವಾಕ್ಯದಲ್ಲಿ. ಪ್ರತಿಬಿಂಬಾಲಂಕೃತಿ ಧೃತಿ ಕುಶಲೋ ಬಿಂಬಾಲಂಕೃತಿ ಮಾತನುತೆ. ಪ್ರತಿಬಿಂಬಾಲಂಕೃತಿ ಧೃತಿ ಕುಶಲೋ ಬಿಂಬಾಲಂಕೃತಿ ಮಾತನುತೆ. ಈ ಮನಸ್ಸನ್ನ ಜೇನಿನ ನೊಣಕ್ಕೆ ಇಲ್ಲಿ ಹೋಲಿಸ್ತಾ ಇದ್ದಾರೆ ಆದಿಶಂಕರರು. ಹನಿ ಬಿ ಚೇತೋ ಭೃಂಗ. ಯಾಕೆ ಅಲ್ಲಿ ಇಲ್ಲಿ ವಾಂಡರ್ ಮಾಡ್ತಾ ಇದೀಯಾ, ಸುತ್ತುತ್ತಾ ಇದೀಯಾ? ನರಸಿಂಹನ ಪಾದಾರವಿಂದಗಳೆಂಬ ಪದ್ಮವನ್ನ ಆಶ್ರಯಿಸ್ಕೋ. ಅದೇ ನಿನಗೆ ಒಳ್ಳೆಯ ರೀತಿಯಲ್ಲಿ ಆ ಅಮೃತವನ್ನ ಕೊಡ್ತಕ್ಕಂತಹ ಶಕ್ತಿ ಇರುವಂತಹ ಪುಷ್ಪ. ಕಾಲು ಹೇಗಿದೆ? ಕಮಲದಂತೆ ಇದೆ. ಯಾರ್ದು? ನರಸಿಂಹಸ್ವಾಮಿಯದ್ದು. ಅಲ್ಲಿ ಇಲ್ಲಿ ಯಾಕೆ ಸುತ್ತುತ್ತೀಯ? ಚೇತೋ ಭೃಂಗ ಭ್ರಮಸಿ ವೃಥಾ, ಚೇತೋ ಭೃಂಗ ಭ್ರಮಸಿ ವೃಥಾ, ಭವ ಮರುಭೂಮೌ ವಿರಸಾಯಾಂ, ಭವ ಮರುಭೂಮೌ ವಿರಸಾಯಾಂ. ಚೇತೋ ಭೃಂಗ
भ्रमसि वृथा चेतो भृङ्ग भ्रमसि वृथा भवमरुभूमौ विरसायाम् भवमरुभूमौ विरसायाम् भज भज लक्ष्मी नरसिंहानगपद सरसिजमकरन्दम् भज भज लक्ष्मी नरसिंहानगपद सरसिजमकरन्दम् भज भज लक्ष्मी नरसिंहानगपद सरसिज मकरन्दम् भज भज लक्ष्मी नरसिंहानगपद सरसिज मकरन्दम् भज भज लक्ष्मी नरसिंहानगपद सरसिजमकरन्दम् त्वत्प्रभुजीव प्रियमिच्छसि चेन्नरहरिपूजां कुरु सततम् त्वत्प्रभुजीव प्रियमिच्छसि चेन्नरहरिपूजां कुरु सततम् प्रतिबिम्बालङ्कृतिधृतिकुशलो बिम्बालङ्कृतिमातनुते प्रतिबिम्बालङ्कृतिधृतिकुशलो बिम्बालङ्कृतिमातनुते चेतो भृङ्गभ्रमसि वृथा भवमरुभूमौ विरसायाम् चेतो भृङ्ग भ्रमसि वृथा भवमरुभूमौ विरसायाम् भज भज लक्ष्मी नरसिंहानगपद सरसिज मकरन्दम् भज भज लक्ष्मी नरसिंहानगपद सरसिजमकरन्दम् ಪ್ರತಿ ಶ್ಲೋಕದಲ್ಲಿ ಮೂರನೇದು ಮತ್ತು ನಾಲ್ಕನೇದು ಸಾಲು ಏನಿದೆಯೋ ಅದು ಸಮರೂಪದಲ್ಲಿ ಇರುತ್ತೆ, ಅಂದ್ರೆ ಈಕ್ವಲ್ ಸೇಮ್. ಚೇತೋ ಭೃಂಗ ಭ್ರಮಸಿ ವೃಥಾ ಭವಮರಭೂಮೌ ವಿರಸಾಯಾಮ್ ಭಜ ಭಜ ಲಕ್ಷ್ಮೀ ನರಸಿಂಹಾನಗ ಪದ ಸರಸಿಜ ಮಕರಂದಂ. ಹಾಗಾಗಿ ಎರಡು ಸಾಲು ಚೆನ್ನಾಗಿ ತಿಳ್ಕೊಂಡ್ರೆ ಮೂರನೇದು ನಾಲ್ಕನೇದು ಸಾಲು ಒಂದ್ಸರ್ತಿ ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ರೆ ಅಷ್ಟಕ್ಕೂ 5 ಶ್ಲೋಕಗಳಿಗೂ ಅದೇ ಬರುತ್ತೆ. ಹೇಳೋಣ ಒಟ್ಟಿಗೆ. ತ್ವತ್ ಪ್ರಭು ಜೀವ ಪ್ರಿಯಮಿಚ್ಛಸಿ ಚೇನ್ನರಹರಿ ಪೂಜಾಂ ಕುರು ಸತತಂ ಪ್ರತಿಬಿಂಬಾಲಂಕೃತಿ ಧೃತಿ ಕುಶಲೋ ಬಿಂಬಾಲಂಕೃತಿ ಮಾತನುತೆ ಚೇತೋ ಭೃಂಗ ಭ್ರಮಸಿ ವೃಥಾ ಭವಮರುಭೂಮೌ ವಿರಸಾಯಾಮ್ ಭಜ ಭಜ ಲಕ್ಷ್ಮೀ ನರಸಿಂಹಾನಘಪದ ಸರಸಿಜ ಮಕರಂದಂ. ಎರಡನೇ ಶ್ಲೋಕ. ಸುಕ್ತೌ ರಜತ ಪ್ರತಿಭಾಜಾತ ಶುಕ್ತೌ ರಜತ ಪ್ರತಿಭಾಜಾತ ಕಟಕಾದ್ಯರ್ಥ ಸಮರ್ಥಾ ಚೇತ್ ಕಟಕಾದ್ಯರ್ಥ ಸಮರ್ಥಾ ಚೇತ್ ಸುಕ್ತೌ ರಜತ ಪ್ರತಿಭಾಜಾತ ಶುಕ್ತೌ ರಜತ ಪ್ರತಿಭಾಜಾತ ಕಟಕಾದ್ಯರ್ಥ ಸಮರ್ಥಾ ಚೇತ್ ಕಟಕಾದ್ಯರ್ಥ ಸಮರ್ಥಾ ಚೇತ್ ದುಃಖಮಯೀತೆ. ಇಲ್ಲಿ ದುಃಖ ಅನ್ನಬಾರ್ದು, ದು ಪಕ್ಕದಲ್ಲಿ 2 ಚುಕ್ಕೆ, ಖ. ದುಃಖಮಯೀತೆ ದುಃಖಮಯೀತೆ ಸಂಸ್ಕೃತಿರೇಷ ಸಂಸ್ಕೃತಿರೇಷ ದುಃಖಮಯೀತೆ ಸಂಸ್ಕೃತಿರೇಷ ದುಃಖಮಯೀತೆ ಸಂಸ್ಕೃತಿರೇಷ ನಿರ್ವೃತಿದಾನೇ ನಿಪುಣಾ ಸ್ಯಾತ್
निर्वृतिदाने निपुणा स्यात् दुःखमयी ते संसृतिरेषा दुःखमयी ते संस्मृतिरेषा निर्वृतिदाने निपुणा स्यात् निर्वृतिदाने निपुणा स्यात् चेतो भृङ्गभ्रमसि वृथा भवमरुभूमौ विरसायाम् भज भज लक्ष्मी नरसिंहानगपदसरसिजमकरन्दम् सुक्तौ रजत प्रतिभाजाता शुक्तौ रजत प्रतिभाजाता कटकाद्यर्थसमर्था चेत् कटकाद्यर्थसमर्था चेत् दुःखमयी ते संसृतिरेषा दुःखमयी ते संस्मृतिरेषा निर्वृतिदाने निपुणा स्यात् निर्वृतिदाने निपुणा स्यात् ಒಟ್ಟಿಗೆ ಹೇಳೋಣ ಸುಕ್ತೌ ರಜತ प्रतिभाजाता कटकाद्यर्थसमर्था चेत् दुःखमयी ते संसृतिरेषा निर्वृतिदाने निपुणा स्यात् चेतो भृङ्गभ्रमसि वृथा भवमरुभूमौ विरसायाम् भज भज लक्ष्मी नरसिंहानघपदसरसिजमकरन्दम् ಮೂರನೇ ಶ್ಲೋಕ ಆಕೃತಿ ಸಾಮ್ಯಾಚ್ಛಾಲ್ಮಲಿ ಕುಸುಮೇ ಆಕೃತಿ ಸಾಮ್ಯಾಚ್ಛಾಲ್ಮಲಿ ಕುಸುಮೇ ಮಹಾಪ್ರಾಣ ಚೆನ್ನಾಗಿ ಹೇಳಿ ಆಕೃತಿ ಸಾಮ್ಯಾಚ್ಛಾಲ್ಮಲಿ ಕುಸುಮೇ ಸ್ಥಲನಲಿನತ್ವಭ್ರಮಮಕರೋಃ स्थलनलिनत्वभ्रममकरोः आकृति साम्याच्छाल्मली कुसुमे आकृति साम्याच्छाल्मली कुसुमे स्थलनलिनत्वभ्रममकरोः स्थलनलिनत्वभ्रममकरोः गन्धरसाविह किमु विद्येते गन्धरसाविह किमु विद्येते गन्धरसाविव किमु विद्येते गन्धरसाविह किमु विद्येते विफलं भ्राम्यसि भृश विरसेऽस्मिन् विफलं भ्राम्यसि भृशविरसेऽस्मिन् विफलं भ्राम्यसि भृशविरसेऽस्मिन् विफलं भ्राम्यसि भृशविरसेऽस्मिन् आकृति साम्याच्छाल्मली कुसुमे आकृति साम्याच्छाल्मली कुसुमे स्थलनलिनत्वभ्रममकरोः स्थलनलिनत्वभ्रममकरोः गन्धरसाविह किमु विद्येते गन्धरसाविह किमु विद्येते विफलं भ्राम्यसि भृशविरसेऽस्मिन् विफलं भ्राम्यसि भृशविरसेऽस्मिन् चेतो भृङ्गभ्रमसि वृथा भवमरुभूमौ विरसायाम् भज भज लक्ष्मी नरसिंहानघपदसरसिजमकरन्दम् इडೀ ಶ್ಲೋಕ आकृति साम्याच्छाल्मली कुसुमे स्थलनलिनत्वभ्रममकरोः
गन्धरसाविह किमु विद्येते विफलं भ्राम्यसि भृशविरसेऽस्मिन् चेतो भृङ्गभ्रमसि वृथा भवमरुभूमौ विरसायां भज भज लक्ष्मी नरसिंहानघपदसरसिजमकरन्दम् स्रक्चन्दनवनितादीन् विषयान् चन्दनवनितादीन् विषयान् सुखदान् मत्वा सुखदान् मत्वा तत्र विहरसे तत्र विहरसे ಅಯ್ಯೋ ಹುಚ್ಚು, ನೀನ್ ತುಂಬಾ ದೊಡ್ಡ ತಪ್ಪನ್ನು ಮಾಡ್ತಾ ಇದೀಯಾ. ಹೇ ಮನಸ್ಸೇ, ನೀನೇನ್ ಅನ್ಕೊಂಡಿದೀಯ ಗೊತ್ತಾ? ಒಳ್ಳೆ ಅದ್ಭುತವಾದ ಸುಂದರವಾದ ಯಾವುದೋ ಒಂದು ಹಾರವನ್ನು ಹಾಕ್ಕೊಂಡ್ರೆ, ಒಂದು ನೆಕ್ಲೆಸ್ ಅನ್ನು ಹಾಕ್ಕೊಂಡ್ರೆ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಅಥವಾ ಚಂದನಾದಿಗಳನ್ನು ಹಚ್ಕೊಳ್ಳೋದು. ಈಗಿನ ಕಾಲದಲ್ಲಿ ಸೋಪು ಮತ್ತೆ ಅದೇನೋ ಪೇಸ್ಟು ಗೀಸ್ಟು ಎಲ್ಲ ಮುಖಕ್ಕೆಲ್ಲ ಹಾಕ್ಕೊಂಡ್ಬಿಟ್ಟು ಪೌಡರ್ ಎಲ್ಲ ಹಾಕ್ಕೊಂಡು ನಾನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ಖುಷಿಯಾಗ್ಬಿಡೋದು. ಅಥವಾ ಒಳ್ಳೆಯ ಸಂಬಂಧ ನಮಗೆ ಸಿಕ್ತು ವಿವಾಹಾದಿಗಳಿಗೆ, ಅದರಿಂದ ಖುಷಿ ಪಟ್ಕೊಂಡ್ಬಿಡೋದು. ಇದೆಲ್ಲ ತಾತ್ಕಾಲಿಕ. ಇದು ಸುಖ ಅಂತ ನೀನು ಅನ್ಕೊಂಡಿದ್ದೀಯಾ? ನಿಜವಾದ ಸುಖ ಯಾವುದು ಗೊತ್ತಾ? ನೀನು ನರಸಿಂಹನ ಪಾದಾರವಿಂದಗಳಲ್ಲಿ ಸೇರುವುದೇ ನಿಜವಾದ ಶಾಶ್ವತವಾದ ಸುಖ. ಸ್ರಕ್ ಚಂದನವನಿತಾದೀನ್ ವಿಷಯಾನ್ ಚಂದನವನಿತಾದೀನ್ ವಿಷಯಾನ್ ಸುಖದಾನ್ ಮತ್ವಾ ತತ್ರ ವಿಹರಸೆ ಸುಖದಾನ್ ಮತ್ವಾ ತತ್ರ ವಿಹರಸೆ ಸುಖದಾನ್ ಮತ್ವಾ ತತ್ರ ವಿಹರಸೆ ಸುಖದಾನ್ ಮತ್ವಾ ತತ್ರ ವಿಹರಸೆ ಗಂಧಫಲೀ ಸದೃಶಾನನು ತೇಮಿ ಗಂಧಫಲೀ ಸದೃಶಾನನುತೇಮಿ ಭೋಗಾನಂತರ ದುಃಖ ಕೃತಸ್ಯುಃ ಭೋಗಾನಂತರ ದುಃಖ ಕೃತಸ್ಯುಃ ಭೋಗಾನಂತರ ದುಃಖ ಕೃತಸ್ಯುಃ ಭೋಗಾನಂತರ ದುಃಖ ಕೃತಸ್ಯುಃ ಸ್ರಕ್ ಚಂದನವನಿತಾದೀನ್ ವಿಷಯಾನ್ ಸುಖದಾನ್ ಮತ್ವಾ ತತ್ರ ವಿಹರಸೆ ಚಂದನವನಿತಾದೀನ್ ವಿಷಯಾನ್ ಸುಖದಾನ್ ಮತ್ವಾ ತತ್ರ ವಿಹರಸೆ ಗಂಧಫಲೀ ಸದೃಶಾನನು ತೇಮಿ ಭೋಗಾನಂತರ ದುಃಖ ಕೃತಸ್ಯುಃ ಗಂಧಫಲೀ ಸದೃಶಾನನುತೇಮಿ ಭೋಗಾನಂತರ ದುಃಖ ಕೃತಸ್ಯುಃ ಕಾನ್ಫಿಡೆಂಟ್ ಆಗಿ ಹೇಳಿ, ಚೆನ್ನಾಗಿ ಹೇಳಿ. ಹಾ ಹೇಳಿ. ಚಂದನವನಿತಾದೀನ್ ವಿಷಯಾನ್ ಸುಖದಾನ್ ಮತ್ವಾ ತತ್ರ ವಿಹರಸೆ ಗಂಧಫಲೀ ಸದೃಶಾನನುತೇಮಿ ಭೋಗಾನಂತರ ದುಃಖ ಕೃತಸ್ಯುಃ ಚೇತೋ ಭೃಂಗ ಭ್ರಮಸಿ ವೃಥಾ ಭವಮರುಭೂಮೌ ವಿರಸಾಯಾಂ ಭಜ ಭಜ ಲಕ್ಷ್ಮೀ ನರಸಿಂಹಾನ್ ಪದ ಸರಸಿ ಜಮಕರಂದಂ. ಇಡೀ ಶ್ಲೋಕ ಹೇಳೋಣ. ಸ್ರಕ್ ಚಂದನವನಿತಾದೀನ್ ವಿಷಯಾನ್ ಸುಖದಾನ್ ಮತ್ವಾ ತತ್ರ ವಿಹರಸೆ ಗಂಧಫಲೀ ಸದೃಶಾನನು ತೇಮಿ ಭೋಗಾನಂತರ ದುಃಖ ಕೃತಸ್ಯುಃ ಚೇತೋ ಭೃಂಗ ಭ್ರಮಸಿ ವೃಥಾ ಭವಮರುಭೂಮೌ ವಿರಸಾಯಾಂ ಭಜ ಭಜ ಲಕ್ಷ್ಮೀ ನರಸಿಂಹಾನಘಪದ ಸರಸಿಜ ಮಕರಂದಂ.
ನಿನಗೆ ಒಂದು ಒಳ್ಳೆಯ ಹಿತವಚನವನ್ನ ಹೇಳ್ತಾ ಇದ್ದೀನಿ, ಮನಸ್ಸೇ ಕೇಳಿಸ್ಕೋ. ತವ ಹಿತಮೇಕಂ ವಚನಂ ವಕ್ಷ್ಯೇ तव हितमेकं वचनं वक्ष्ये ಶೃಣು ಸುಖಕಾಮೋ ಯದಿ ಸತತಂ शृणु सुखकामो यदि सततं ತವ ಹಿತಮೇಕಂ ವಚನಂ ವಕ್ಷ್ಯೇ तव हितमेकं वचनं वक्ष्ये ಶೃಣು ಸುಖಕಾಮೋ ಯದಿ ಸತತಂ शृणु सुखकामो यदि सततं ಸ್ವಪ್ನೆ ದೃಷ್ಟಂ ಸಕಲಂ ಹಿ ಮೃಷಾ स्वप्ने दृष्टं सकलं हि मृषा ಸ್ವಪ್ನದಲ್ಲಿ ಕಂಡಿರೋದು ಎಲ್ಲ ಸುಳ್ಳು. ಸ್ವಪ್ನದಲ್ಲಿ ಏನೋ ನೋಡ್ತೀವಿ, ನೀನು ಯಾವುದೋ ದೊಡ್ಡ ಹುದ್ದೆನಲ್ಲಿ ಇರೋ ಥರ ಸ್ವಪ್ನ ಕಾಣಿಸುತ್ತೆ ನಿನಗೆ. ಆ ರೀತಿ ಸ್ವಪ್ನವನ್ನ ಕಾಣ್ತೀಯ, ಅದಾಗೋಗ್ತೀಯೇನು? ಅದು ಸುಳ್ಳಾದದ್ದು. ವಾಸ್ತವ ಸ್ಥಿತಿಯನ್ನ ತಿಳ್ಕೊ, ಅದರಿಂದಲೇ ನಿನಗೆ ಸುಖ. ಯಾವುದದು? ನಿನ್ನ ಮನಸ್ಸು ಪರಮಾತ್ಮನಲ್ಲಿ ಲೀನವಾಗುವುದು. ಸ್ವಪ್ನೆ ದೃಷ್ಟಂ ಸಕಲಂ ಹಿ ಮೃಷಾ ಜಾಗ್ರತಿ ಚ ಸ್ಮರ ತದ್ವದಿತಿ. स्वप्ने दृष्टं सकलं हि वृषा जाग्रति च स्मरतद्वदिति ತದ್ವದಿತಿ तद्वदिति ಸ್ವಪ್ನೆ ದೃಷ್ಟಂ ಸಕಲಂ ಹಿ ಮೃಷಾ स्वप्ने दृष्टं सकलं हि मृषा ಜಾಗ್ರತಿ ಚ ಸ್ಮರ ತದ್ವದಿತಿ. जाग्रति च स्मरतद्वदिति ಚೇತೋ ಭೃಂಗ ಭ್ರಮಸಿ ವೃಥಾ ಭವಮರುಭೂಮೌ ವಿರಸಾಯಾಂ ಭಜ ಭಜ ಲಕ್ಷ್ಮೀ ನರಸಿಂಹಾನಗಪದ ಸರಸಿಜ ಮಕರಂದಂ. ಇಡೀ ಶ್ಲೋಕ ಹೇಳೋಣ. ತವ ಹಿತಮೇಕಂ ವಚನಂ ವಕ್ಷ್ಯೇ ಶೃಣು ಸುಖಕಾಮೋ ಯದಿ ಸತತಂ ಸ್ವಪ್ನೆ ದೃಷ್ಟಂ सकलं हि मृषा ಜಾಗ್ರತಿ ಚ ಸ್ಮರ ತದ್ವದಿತಿ. ಚೇತೋ ಭೃಂಗ ಭ್ರಮಸಿ ವೃಥಾ भवमरुभूमौ विरसायां ಭಜ ಭಜ ಲಕ್ಷ್ಮೀ ನರಸಿಂಹಾನಘಪದ ಸರಸಿಜ ಮಕರಂದಂ. 5 ಸ್ತೋತ್ರಗಳನ್ನ, 5 ಪಂಚರತ್ನದ ಎಲ್ಲಾ ಶ್ಲೋಕಗಳನ್ನ ಹೇಳೋಣ. ತ್ವತ್ಪ್ರಭುಜೀವ ಪ್ರಿಯಮಿಚ್ಛಸಿ ಚೇನ್ನರ ಹರಿ ಪೂಜಾಂ ಕುರು ಸತತಂ ಪ್ರತಿಬಿಂಬಾಲಂಕೃತಿ ಧೃತಿ ಕುಶಲೋ ಬಿಂಬಾಲಂಕೃತಿ ಮಾತನುತೆ. ಚೇತೋ ಭೃಂಗ ಭ್ರಮಸಿ ವೃಥಾ ಭವಮರುಭೂಮೌ ವಿರಸಾಯಾಂ ಭಜ ಭಜ ಲಕ್ಷ್ಮೀ ನರಸಿಂಹಾನಘಪದ ಸರಸಿಜ ಮಕರಂದಂ. ಶುಕ್ತೌ ರಜತ ಪ್ರತಿಭಾ ಜಾತಾ ಕಟಕಾದ್ಯರ್ಥ ಸಮರ್ಥ ಚೇತ್ ದುಃಖಮಯೀ ತೇ ಸಂಸೃತಿರೇಷಾ ನಿರ್ವೃತಿ ದಾನೆ ನಿಪುಣಾ ಸ್ಯಾತ್. ಚೇತೋ ಭೃಂಗ ಭ್ರಮಸಿ ವೃಥಾ ಭವಮರುಭೂಮೌ ವಿರಸಾಯಾಂ ಭಜ ಭಜ ಲಕ್ಷ್ಮೀ ನರಸಿಂಹಾನಘಪದ ಸರಸಿಜ ಮಕರಂದಂ. ಆಕೃತಿ ಸಾಮ್ಯಾಚ್ಛಾಲ್ಮಲಿ ಕುಸುಮೆ ಸ್ಥಲ್ಯನಳಿನತ್ವ ಭ್ರಮ ಮಕರೋಃ ಗಂಧರಸಾ ವಿಹ ಕಿಮು ವಿದ್ಯೇತೆ ವಿಪುಲಂ भ्राम्यसि ವೃಷವಿರಸೇಸ್ಮಿನ್. चेतो भृङ्ग भ्रमसि वृथा भवमरुभूमौ विरसायां ಭಜ ಭಜ ಲಕ್ಷ್ಮೀ ನರಸಿಂಹಾನಘಪದ ಸರಸಿಜ ಮಕರಂದಂ. ಸ್ರಕ್
चन्दनवनितादीन् विषयान् सुखदान् मत्वा तत्र विहरसे गन्धफली सदृशाननुतेमी भोगानन्तर दुःखकृतः स्युः चेतो भृङ्ग भ्रमसि वृथा भवमरुभूमौ विरसायाम् भज भज लक्ष्मी नरसिंहानघपद सरसिजमकरन्दम् तव हितमेकं वचनं वक्ष्ये शृणु सुखकामो यदि सततं स्वप्ने दृष्टं सकलं हि मृषा जाग्रति च स्मर तद्वदिति चेतो भृङ्ग भ्रमसि वृथा भवमरुभूमौ विरसायाम् भज भज लक्ष्मी ನರಸಿಂಹಾನಘಪದ ಸರಸಿಜಮಕರಂದಂ. ಇದಾಗಿತ್ತು ನರಸಿಂಹ ಪಂಚರತ್ನ ಅನ್ನುವಂತಹ ಸ್ತೋತ್ರ. ಎಲ್ಲರೂ ಶ್ರದ್ಧಾಭಕ್ತಿಗಳಿಂದ ಇದನ್ನು ಕಲ್ತ್ಕೊಂಡು ಆ ನರಸಿಂಹಸ್ವಾಮಿಯ ಕೃಪೆಗೆ ಪಾತ್ರರಾಗಿ. ಶ್ರೀಕೃಷ್ಣಾರ್ಪಣಮಸ್ತು.